ಅಧಿಕಾರಿಗೂ ಇಷ್ಟು ದುಡ್ಡು ಕೊಡು, ಇಲ್ದಿರ ನಿನ್ ವರ್ಗಾವಣೆ ಮಾಡ್ತೀನಿ. ಎಲ್ಲರಿಗೂ ಕರೆ ಮಾಡ್ತೇನೆ. ಇನ್ನೊಂದ್ ಕಡೆ ರೈತರಿಗೆ ಸಿಕ್ತಿದಂತ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ವಿದ್ಯಾನಿಧಿ, ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಕೊಡ್ತಿದ್ದಂತ ಸ್ಕಾಲರ್ಶಿಪ್ ಆಗ್ಲಿ, ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಕೊಡ್ತಿದ್ದಂತ 4,000 ರೂಪಾಯಿ ಹಣ ಆಗ್ಲಿ, ಅಥವಾ ರೈತರಿಗೆ ಬೇಕಾಗಿರುವಂತ ಯಾವುದೇ ಅನುಕೂಲತೆ ಆಗ್ಲಿ, ಕರೆಂಟ್ ಆಗ್ಲಿ, ಯಾವುದೇ ಕೆಲಸ ಆಗ್ಲಿ, ರೈತರ ವಿರೋಧಿಯಾಗಿ ಕೆಲಸವನ್ನು ಮಾಡಿದಂತವ್ರು ಹಾಲು ಉತ್ಪಾದಕರಿಗೆ 5 ರೂಪಾಯಿ ಸಬ್ಸಿಡಿ ಕೊಡಬೇಕು. ಇನ್ನೂ 1,500 ಕೋಟಿ ಬಾಕಿ ಉಳಿಸಿದ್ದಾರೆ. 1,500 ಕೋಟಿ ಬೆಲೆಯನ್ನು ಹೆಚ್ಚಿಸಿದ್ದಾರೆ. ಇವತ್ತು ಬೆಲೆಯನ್ನು 5 ರೂಪಾಯಿ ಹೆಚ್ಚಿಸಿದ್ದಾರೆ. 1 ರೂಪಾಯಿನೂ ಸಹ ಹಾಲು ಉತ್ಪಾದಕರಿಗೆ 1 ರೂಪಾಯಿ ಹಣ ಕೊಟ್ಟಿಲ್ಲ. ರೈತರು 1,000 ಜನ ಇವತ್ತು ಆತ್ಮಹತ್ಯೆಯನ್ನು ಮಾಡ್ಕೋತಿದ್ದಾರೆ. ಈ ರೀತಿ ಯಾವ ವರ್ಗ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೋತಿದ್ದಾರೆ? ಇವ್ರ ಕಾಟಕ್ಕೆ ಹಣ ಇಸ್ಕೊಡು ಅಸ್ಕೊಡು ಅಂತ ಕೇಳಿ ಕೇಳಿ ಇವ್ರ ಕಾಟಕ್ಕೆ ಅಧಿಕಾರಿಗಳು ಆತ್ಮಹತ್ಯೆಯನ್ನು ಮಾಡ್ಕೋತಿದ್ದಾರೆ, ರೈತರು ಆತ್ಮಹತ್ಯೆ ಮಾಡ್ಕೋತಿದ್ದಾರೆ. ಎಲ್ಲಾ ಕಡೆ ಸಂಕಷ್ಟ, ಬರಗಾಲ, ಬರಗಾಲ, ಅತಿವೃಷ್ಟಿ, ಈ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿರುವಂತಹ ಪರಿಸ್ಥಿತಿಯಲ್ಲೂ ಯಾವ ರೈತರು ಯಾವ ನಾಗರಿಕರನ್ನು ಕೈ ಹಿಡಿಯದೆ ಒಂದೇ ಒಂದು ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಿರೋದು ಇವರು. ಭ್ರಷ್ಟಾಚಾರ, ಭ್ರಷ್ಟಾಚಾರ. ಇವತ್ತು ಎಲ್ಲಿ ಸರ್ಕಾರದ ಹಣ, ಜನರ ಹಣ ಜೊತೆಗೆ ಸರ್ಕಾರದಲ್ಲಿ ಖಜಾನೆ ಕಾಯಿರಿ, ಖಜಾನೆ ಕೀಯನ್ನು ಕೊಟ್ಟಿದ್ರೆ, ಖಜಾನೆ ಕೀಯನ್ನು ಕೊಟ್ಟು ಖಜಾನೆ ಕಾಯಿರಿ ಅಂದ್ರೆ ಖಜಾನೆಗೆ ಲೂಟಿ ಹೊಡೆಯುವಂತ ಯಾವ್ದಾರ ಒಂದು ಸರ್ಕಾರ ಮತ್ತು ಮುಖ್ಯಮಂತ್ರಿ ಇದ್ರೆ ಇತಿಹಾಸದಲ್ಲೇ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಈ ಕಾಂಗ್ರೆಸ್ ಸರ್ಕಾರ ನಿಜಕ್ಕೂ ನಮ್ಮ ಮೇಲೆ ಯಾವ ಆಧಾರ ಇಲ್ಲದೆ 40% ಹೇಳ್ತಾ ಬಂದ್ರು. ಇವತ್ತಿವರು 100% ಹಣ ಹೊಡಿತಿರುವಂತ ಸರ್ಕಾರದ ಹಣವನ್ನ ನೇರವಾಗಿ ಖಜಾನೆಯಿಂದ ಲೂಟಿ ಹೊಡಿಯಂತ ಯಾವ್ದಾದ್ರು ಇತಿಹಾಸದಲ್ಲಿ ಒಂದು ಸರ್ಕಾರ ಇದ್ರೆ ಇದು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇನ್ನೆಲ್ಲ ನಿಮ್ಗೆ ಗೊತ್ತಿದೆ, ಅವರೇ ಒಪ್ಕೊಂಡಿದ್ದಾರೆ, ಅವರೇ ಒಪ್ಕೊಂಡಿದ್ದಾರೆ. 197 ಕೋಟಿ ತಗೊಂಡಿದ್ದೀರ ಅಂತ ಅಶೋಕ್ ಸರ್ ಅವರು ಸದನದಲ್ಲಿ ಕೇಳಿದ್ರೆ, ಇಲ್ಲ ನಾವು ಬರೀ 87 ಕೋಟಿ ಮಾತ್ರ ತಗೊಂಡಿದ್ದೀವಿ, 187 ತಗೊಳ್ಳೋ ಅಷ್ಟರಲ್ಲಿ ನೀವೆಲ್ಲ ಹಿಡಿದ್ಬಿಟ್ರಿ ಅಂತ ಅವರೇ ಒಪ್ಕೊಂಡ್ರು. ಅವರೇ ಒಪ್ಕೊಂಡ್ರು ಇಲ್ಲರೆ ಅಷ್ಟು ತಗೊಳ್ತಿದ್ದೋ 187 ಕೋಟಿನೂ ತಗೊಳ್ತಿದ್ದೋ ಅಷ್ಟರಲ್ಲಿ ನೀವು ಹಿಡಿದ್ಬಿಟ್ರಿ, ಇಲ್ಲರೆ ಎಲ್ಲ ಹಣನೂ ನಾವು ಲೂಟಿ ಹೊಡಿತಿದ್ದೋ. ಈ ರೀತಿ ಒಂದು ನಿಗಮದ ಉದಾಹರಣೆ ಅಷ್ಟೇ, ಎಲ್ಲ ಕಂಡಲ್ಲಿ ಎಲ್ಲಾ ಕಡೆ ಲೂಟಿ. ಯಾವ ಸ್ಕಾಲರ್ಶಿಪ್, ಯಾವ ವಿದ್ಯಾರ್ಥಿಗೂ ಯಾವ ಸ್ಕಾಲರ್ಶಿಪ್ ಸಿಗ್ತಿಲ್ಲ, ಯಾವ ಅನುಕೂಲತೆನೂ ಸಿಗ್ತಿಲ್ಲ, ಗ್ಯಾರಂಟಿ ಕೊಡ್ತೀನಿ ಅಂತ ಭಾಗ್ಯಲಕ್ಷ್ಮಿನೇನಪ್ಪ, ಗೃಹಲಕ್ಷ್ಮಿನ, ಗೃಹಲಕ್ಷ್ಮಿ 2,000 ರೂಪಾಯಿ ಹಣ ಕೊಡ್ತೀವಿ ಮಹಿಳೆಯರಿಗೆ ಅಂತ ಹೇಳಿದ್ರು. ಈಗ ಯಾರಿಗಾರ ಹಣ ಸಿಕ್ಕಿದ್ಯಾ, ಯಾರಿಗಾರ ಹಣ ಸಿಕ್ಕಿದ್ಯಾ? ಅವರೇ ಗ್ಯಾರಂಟಿ ಯೋಜನೆಯ ವಿಚಾರದಲ್ಲಿ ಸಭೆಯಲ್ಲಿ ಮಾತಾಡ್ತಿದ್ರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ. ನಮ್ ಗೃಹಲಕ್ಷ್ಮಿ ಕೊಟ್ಟೋ ನಿಮ್ಗೆ ಹಣ, ನಿಮ್ಗೆ ಇಷ್ಟೆಲ್ಲ ಒಳ್ಳೇದ್ ಮಾಡಿದೀವಿ ಅಂದ್ರು. ಜನ ಸಭೆನಲ್ಲಿರೋರೆಲ್ಲ, ಸ್ವಾಮಿ ಗೃಹಲಕ್ಷ್ಮಿ ಹಣನೇ ಬರ್ತಿಲ್ಲ ಸ್ವಾಮಿ, ಎಷ್ಟೋ ತಿಂಗಳಾಗ್ಬಿಡ್ತು, ಎಲೆಕ್ಷನ್ ಮುಂಚೆ ಮಾತ್ರ ಓಟಿಗಾಗಿ ಒಂದೇ ಸಲ 5 ತಿಂಗಳ ಒಟ್ಟಿಗೆ ಕೊಟ್ಬಿಟ್ಟಿದ್ರೆ ಎಲೆಕ್ಷನ್ ಆದ್ಮೇಲೆ 1 ರೂಪಾಯಿನೂ ದುಡ್ಡು ಸಿಕ್ತಿಲ್ಲ ಅಂತಿದ್ದಾರೆ. ಈ ರೀತಿ ಕಾಂಗ್ರೆಸ್ ಪಕ್ಷ ಈ ಎಲ್ಲ ಲೂಟಿ ಮಾಡ್ತಿರೋದೇ ನಿಮ್ಗೆ ಗೊತ್ತಿದೆ, ಇನ್ನು ಹೆಚ್ಚು ಹೇಳಕ್ ಹೋಗಲ್ಲ ನಾನು. ಆದ್ರೆ ಒಂದೊಂದು ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ. ಇಷ್ಟೆಲ್ಲ ನೀವು ಕಷ್ಟಪಟ್ಟು ಇಡೀ ರಾಜ್ಯದಲ್ಲಿ ಮನೆ ಮಠ ಎಲ್ಲ ಬಿಟ್ಟು ಇವತ್ತು ಪ್ರತಿನಿತ್ಯ ಎಲ್ಲಿಂದ ಅಲ್ಲೇ ಕೊಟ್ಟಂತ ಸ್ಥಳದಲ್ಲಿ ಮಲಗಿ ಪಾದಯಾತ್ರೆಯಲ್ಲಿ ಬೆಳಿಗ್ಗೆ ರಾತ್ರಿ ಮನೆಯಲ್ಲಿರೋ ಮನೆ ಮಕ್ಕಳನ್ನೆಲ್ಲ ಮರೆತು ಈ ನಾಡಿನ ಶ್ರೇಯಸ್ಸಿಗಾಗಿ, ಈ ನಾಡಿನ ರಕ್ಷಣೆಗಾಗಿ ಭ್ರಷ್ಟಾರ ರಹಿತ ಸರ್ಕಾರ ಇರಬೇಕು ಅನ್ನುವಂತ ಸಂಕಲ್ಪವನ್ನು ಹೊತ್ತು ತಾವೆಲ್ಲ ಪಾದಯಾತ್ರೆ ಮಾಡ್ತಿದ್ದೀರಾ. ಇವತ್ತು ನೀವು ಪಾದಯಾತ್ರೆಯನ್ನು ಮಾಡ್ತಿದ್ದೀರಾ ಅವ್ರು ಮಾಡಿರೋ ತಪ್ಪಿಗೆ, ಅವ್ರು ಮಾಡಿರೋ ತಪ್ಪಿಗೆ. ಹಾಗಾಗಿ ಇವತ್ತೇನ್ ಸಂದೇಶ ಕೊಡ್ಲಿಕ್ಕೆ ಕೊಟ್ಟಿದೀವಿ ನಾವು? ಇಂಥ ಭ್ರಷ್ಟ ಮುಖ್ಯಮಂತ್ರಿ ಇದ್ರೆ, ಅಸಹಾಯಕ ಮುಖ್ಯಮಂತ್ರಿ ಇದ್ರೆ ನಮ್ ನಾಡನ್ನು ಹೇಗೆ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ? ಭ್ರಷ್ಟ ಮುಖ್ಯಮಂತ್ರಿ ಇರ್ಬೇಕಾದ್ರೆ ಭ್ರಷ್ಟನ್ನ ಹೇಗೆ ತಡೀತಾರೆ? ಏ ನೀನೇ ಭ್ರಷ್ಟ, ನೀನೇ ಹೇಗಪ್ಪ ನನ್ನ ಭ್ರಷ್ಟತೆ ಬಗ್ಗೆ ಮಾತಾಡ್ತೀಯಾ ಅಂತ ಸಿದ್ದರಾಮಯ್ಯನವ್ರಿಗೆ ಪ್ರಶ್ನೆ ಮಾಡಿದ್ರೆ ಅವ್ರೇನು ಉತ್ತರ ಕೊಡ್ಲಿಕ್ಕಾಗತ್ತೆ? ಯಾವ ಬಲಿಷ್ಠತೆ ಒಬ್ಬ ಮುಖ್ಯಮಂತ್ರಿ ಅಂದ್ರೆ ಬಲಿಷ್ಠವಾಗಿರ್ಬೇಕು, ಅವನ ಭಯ ಇರಬೇಕು. ಇವತ್ತ ಅವ್ರ ಬಗ್ಗೆ ಯಾವ ಭಯನೂ ಇಲ್ಲ, ಗೌರವನೂ ಇಲ್ಲ, ಯಾರ ಕಚ್ಚನೂ ಕಟ್ಟಲ್ಲ ಅವ್ರಿಗೆ, ಅವ್ರ ಲೆಕ್ಕಕ್ಕೂ ಇಟ್ಕೊಂಡಿಲ್ಲ. ಆ
ಅಂತ ಮುಖ್ಯಮಂತ್ರಿ ಇದ್ರೆ, ಇವತ್ತು ನಾವೇನ್ ದ್ವೇಷದಿಂದ ಹೇಳ್ತಿಲ್ಲ, ಇಂತ ಮುಖ್ಯಮಂತ್ರಿ ಇದ್ರೆ ನಮ್ಗೆ ಯಾವ ರೀತಿ ಆಡಳಿತ ಸಿಗ್ಬೋದು ಅಂತ ಯೋಚನೆ ಮಾಡಿ. ಈ 15 ತಿಂಗಳಲ್ಲೇ ಕಾನೂನು ಸುವ್ಯವಸ್ಥೆ ಎಲ್ಲ, ಆತ್ಮಹತ್ಯೆ ಎಲ್ಲ ಕಡೆ. ಇಂತ ಮುಖ್ಯಮಂತ್ರಿ ಇದ್ರೆ ನಮ್ ನಾಡಿಗೆ ಒಳ್ಳೇದಲ್ಲ. ಹಾಗಾಗಿ ನಮ್ಗೆ ಯಾವ ದ್ವೇಷ ಅಲ್ಲ, ನೀವು ಯಾವ ವರ್ಗಕ್ಕೆ ಸೇರಿದ್ದೀರಾ ಅಂತ ಅಲ್ಲ, ನೀವು ವರ್ಗಕ್ಕೆ ಸೇರಿದ್ದೀನಿ ಅನ್ನೋಂತ ರಕ್ಷಣೆ ತಗೊಳ್ಳಿ. ಯಾರೂ ಒಬ್ಬ ಕನ್ನಡಿಗನು ಭ್ರಷ್ಟಾಚಾರ ಮಾಡ್ಲಿಕ್ಕೆ ಹೋಗಲ್ಲ, ಭ್ರಷ್ಟಾಚಾರಿ ಆಗಿರಲ್ಲ. ಆದ್ರೆ ನೀವು ಮುಖ್ಯಮಂತ್ರಿ ಆಗಿ ಭ್ರಷ್ಟಾಚಾರಿ ಆಗಿರೋದು ನಾವು ಸಹಿಸ್ಕೊಳಕ್ ಆಗಲ್ಲ, ನೋ ಪ್ಲಿಕ್ ಸಾಧ್ಯವಿಲ್ಲ. ಹಾಗಾಗಿ ನಿಮ್ಗೇನಾರ ನೈತಿಕತೆ ಇದ್ರೆ, ಆತ್ಮ ಸಾಕ್ಷಿ ಇದ್ರೆ, ನೀವಿಷ್ಟು ಹಿರಿಯರಾಗಿ 80 ವರ್ಷ ಆಗಿದ್ರು ಸಹ, ಇಷ್ಟು ಹಿರಿಯರಾಗಿ ಇಷ್ಟೆಲ್ಲ ಅಧಿಕಾರ ಅನುಭವಿಸಿ 50 ವರ್ಷಕ್ಕಿಂತ ಹೆಚ್ಚಿನ ಕಾಲ ಅಧಿಕಾರ ಪಡೆದಂತವ್ರ ವ್ಯಕ್ತಿನೇ ಈ ರೀತಿ ಕುರ್ಚಿ ಗಂಡ್ಕೊಂಡ್ರೆ, ಈ ರೀತಿ ಭ್ರಷ್ಟಾಚಾರ ಮಾಡ್ರೆ, ಒಬ್ಬ ಸಾಮಾನ್ಯ ಮನುಷ್ಯನಿಗೆ ನಿಮ್ಗೆ ಯಾವ ಅಧಿಕಾರ ಇದೆ, ಯಾವ ನೈತಿಕತೆ ಇದೆ ಅನ್ನೋದನ್ನ ಇವತ್ತು ನಾಡಿನ ಜನತೆ ಕೇಳ್ತಾ ಇದ್ದಾರೆ. ಹಾಗಾಗಿ ತಕ್ಷಣ ಸಿದ್ದರಾಮಯ್ಯನವರೇ, ನಮ್ಮ ಕನ್ನಡಿಗರ ಮಾನ ಗೌರವ ಉಳಿಸಿ ಇವತ್ತು ನೀವು ರಾಜೀನಾಮೆಯನ್ನು ಕೊಡಿ ಅಂತ ಇವತ್ತು ಈ ಶ್ರೀರಂಗಪಟ್ಟಣದ ಈ ಒಂದು ಸ್ಥಳದ ಮೂಲಕ, ಈ ಪಾದಯಾತ್ರೆ ಮೂಲಕ ನಿಮ್ಮನ್ನ ಒತ್ತಾಯವನ್ನು ಮಾಡ್ತೀನಿ ಅಂತ ಕೇಳ್ಕೊತಾ ನಿಮಗೆ ಬಹಳ ಸ್ಪಷ್ಟ ಸಂದೇಶವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀವಿ.